देवरगी तालुके के गुलबर्गा जिले का आंदोला स्वामी बोल के सिद्धलिंग स्वामी बोल के है, उन्हें एक प्रश्न मीट करें। आप लोग भी उसमें मौजूद थे, लेकिन उन्होंने क्या बोले है मस्जिद के ऊपर, मस्जिद के ऊपर जो भी माइक लगाया है वो निकाल देना बोल के उनका डिमांड आए, सरकार को डिमांड कर रहे हैं। उनका पूछे तो उनका भानगढ़ी बहुत बड़ा है, उन्हों खाली देना गुलबर्गा जिला में सर्व जनांग शांति टोटा को जो है ना अंगार लगाने का काम सिद्धलिंग स्वामी कर रहे हैं। ये क्या हिंदू बोले तो उन्हें अकेले नहीं है, हम हिंदू यहाँ बैठे तो महादेव का हिंदू है, गुत्तेदार हिंदू है, मैं हिंदू हूँ, श्रीगिरी हिंदू है, रेवणकर हिंदू है, पुजारी हिंदू है, इटकी हिंदू है, सिद्धू हिंदू है, लेकिन तुम ये जिला में तुम एक ही हिंदू नहीं है, पूरे गुलबर्गा जिला के में हिंदू लोग बहुत रहे तो भी भाईचारा से रहना जीना बोल के वो लोग डिमांड माइंड कर रहे हैं। तुम क्या कर रहे हैं वो माइंड डाइवर्ट करके अंगार लगाने का काम जिले में पूरा करते हुए फिर रहे तुम क्या है, तुम एक स्वामी हो के तुम एक गावी गावी पहन के जो है ना तुम सब जनांग को सब सर्वर सबको ले कर चलने का छोड़ के तुम जो है ना खाली मुस्लिम लोमान लोगों को विरोध करना बोल के तो उन माइक क्यों लगा रहे, माइक आवाज़ हमको सुने नहीं हो रहा है। अगर 8 तारीख को तुम एक डिमांड ये करते तुम कंडीशन करते 8 तारीख तक हम देखते, अगर नहीं निकाले तो हम जो है ना हर मस्जिद के सामने डबल साउंड रख के जो है ना हम हनुमान चालीस करेंगे। तुम बोलते ये हिंदू धर्म क्या तुम्हारे बाप का है, तुम्हारा जागीरी है, वो हिंदू में सब जनांग है, तुम हिंदू बोलते हिंदू ये डेढ़ा मांगा है ये कबूल किया ये कुर्बा है वो क्यों बोलते, वक्त आए तो तुम हिंदू बोलते क्यों, जब संकष्ट आए तो सब जने हम ये क्या है बोलते, बाद में ये इन डेढ़ है इन मांग है इन धनगर है इन कूली है ऐसा बोल के बोलने वाला स्वामी तू तुम्हारा ध्यान में रखो, तुम पूरा गुलबर्ग में जो भी शांति आए उसको जो है ना खराब करने का काम तुम कर रहे, अंगार लगाते हुए फिर रहे। जेवरगी तालुके में तुम क्या करते क्या नहीं करते सब जिला को मालूम है, तुम सैंड माफिया को तुम पकड़ लेके आए वहाँ जेवरगी में बड़े बड़े लोग तुम्हारे साथ आए, ये क्या कर रहे तुम, ये PSI जो ये है नियमकाती है ये माइंड डाइवर्ट करने के लिए तुम्हारे को BJP वाला ये लगा के छोड़ दिए, एक एक इशू कराते वो लोग, इसको पब्लिक का माइंड चेंज होना पब्लिक माइंड डाइवर्ट करना बोल के ये तुम्हारे जरिए से वो BJP वाला कर रहे। ये राज में तुम मुतालिक देसाई तुम दो ही हिंदू है बाकी कोई भी नहीं है, अरे तुम वो मुसलमान लोग वो लोग हम भाईचारे से रहते हैं, तुम अलंग के अंदर अंगार लगाया वहाँ सेरम को जाके जो ना ये करे ये गुलबर्ग में कर रहे बोलते क्या मतलब है तुम्हारा, तुम्हारा तुम अकेले हिंदू है हम हिंदू नहीं है, क्यों तुम ऐसा काम कर रहे, तुम कावी डाल के तुम्हारा मठ का जो भी काम करना मठ का डेवलपमेंट करने का पूरे जिले में जो ना सर्व जान सब एक ही रहना बोल के ये सोचो तुम, वो ये छोड़ते वो क्यों लगा रहे ये क्यों लगा रहे वो दरगाह के ऊपर ये लगा रहे वो तुम्हारे क्यों होना है, ये स्वामी लोगों को नहीं होना चाहिए, ये स्वामी लोगों के पास सर को ले कर चलना भाईचारे से चलना एक दूसरे भाई के जैसा रहना बोल के ये रहना बोल के तुम अगर ऐसी अगर करते गए तो हम जिला जनता दला से हमारा अध्यक्ष का परमिशन है उन्हें भी खुद इसमें इन्वॉल्व होने वाला है, अगर तुम ऐसे करते गए तो तुम्हारा जो कुछ भी है जोरगी में तुम क्या कर रहे ना क्या नहीं कर रहे सब तुम्हारा बांडा हम जिला जनता दला बाहर डालते बोलकर इस बार में बोलते हुए मैं मेरा चार बात कर्म करता हूँ। JDS जिला उपाध्यक्ष ನಿನ್ನೆ ಆಂದೋಲನ ಶ್ರೀಗಳು ಸ್ಟೇಟ್ಮೆಂಟ್ ಕೊಟ್ಟಿದ್ದಾರೆ ಏನಂದ್ರೆ 8ನೇ ತಾರೀಕು ತನಕಲೂ ಮೈಕ್ ಮಸ್ಜಿದ್ಗಳ ಮ್ಯಾಗಿಂದು ಮೈಕ್ಗಳು ಸ್ಪೀಕರ್ ಆವಾಜ್ ಜಾಸ್ತಿ ಆಗ್ಲಿಕ್ಕತ್ತದ ಅದರಲ್ಲಿ ತೊಂದರೆ ಆಗ್ಲಿಕ್ಕತ್ತದ, ಇದು ನಾವು 8ನೇ ತಾರೀಕು ಅದು ಮೈಕ್ಗಳು ತೆಗಿಲಿಲ್ಲ ಅಂತಂದ್ರೆ ನಾವು ದೊಡ್ಡ ಹೋರಾಟ ಮಾಡ್ತೀವಿ, ಮಸ್ಜಿದ್ ಮುಂದೆ ಹೋಗಿ ನಾವು ಹನುಮಾನ್ ಚಾಲೀಸ ಯಂತ್ರ ಓದಿಸ್ತೀವಿ ಸ್ಪೀಕರ್ ಹಚ್ತೀವಿ ಸೌಂಡ್ ಅವರು ಡಬಲ್ ಹಚ್ತೀವಿ ಅಂತೇಳಿ ಮುತ್ತೆಯವರು ಏನು ಸ್ಟೇಟ್ಮೆಂಟ್ ಕೊಟ್ಟಾರ, ನಾನು ಮುತ್ತೆಯವ್ರಿಗೆ ಒಂದು ಕೈ ಮುಗಿದು ಕೇಳ್ಕೊತೀನಿ, ಮುತ್ತೆಯವರೇ
ನಾವೆಲ್ಲರೂ ಇಲ್ಲಿ ಸಹೋದರ ಬಾಂಧವಲಿಂದ ಇದ್ದೀವಿ ನಾವು ನಾವೆಲ್ಲರೂ ಅಣ್ಣ ತಮ್ಮ ಇದ್ದಂಗೆ ಇದ್ದೀವಿ ನಾ ಹುಟ್ಟಿ ಇಷ್ಟು ವರ್ಷ ಈಗ 60 ವರ್ಷ ಈಗ ಚಾಲು ಆಗ್ತದೆ ನಂದು ಇಲ್ಲಿವರೆಗೂ ನಮ್ಮಲ್ಲಿ ಯಾವುದನ್ನೂ ಜಾತಿ ಗಲಭೆ ಇಲ್ಲ ಎಲ್ಲ ಹಿಂದೂ ಮುಸ್ಲಿಮರು ಅಣ್ಣ ತಮ್ಮದಂಗೆ ನಾವೆಲ್ಲರೂ ಬದುಕೀವಿ ಈಗೂ ಬದುಕಲ್ಕತ್ತೀವಿ ಇನ್ನೂ ಚಂದ ಇದ್ದೀವಿ ನಾವೆಲ್ಲರೂ ಇದಕ್ಕೆ ತಾವು ಬಂದು ಕಲರ್ ಕೊಡಬೇಡ್ರಿ ಜಾತಿದು ಎಲ್ಲ ಇದೆಲ್ಲ ಕೇಳಲಿಕ್ಕೆ ಕಾನೂನು ಅದ ಕೋರ್ಟ್ ಅದ ಪೊಲೀಸ್ ಇಲಾಖೆ ಅದ ಸರ್ಕಾರ ಅದ ಅವ್ರಿಗೆ ಇದೆಲ್ಲ ಕ್ರಮ ತಗೋಬೇಕು ತಾವು ಹೋಗಿ ಎಲ್ಲನೇ ಹಿಂಗೆ ಮಸ್ಜಿದ್ ಮುಂದೆ ಅದು ಮಾಡ್ತೀನಿ ಇದು ಮಾಡ್ತೀನಿ ದಂಗಾ ಮಸ್ತಿ ಮಾಡಿಸಂಗ ಜನರಿಗೆ ಉದ್ರೇಕಕ್ಕೆ ತರಿಸ್ಕೊಡ್ಬೇಡ್ರಿ ನಾನು ಈ ಮೊನ್ನೆ ನಿನ್ನೆ ಆಂದೋಲನ ಶ್ರೀಗಳೇನು ಮಾತಾಡಿದಾರೆ ಈ ರೀತಿ ಮಾತಾಡ್ಕೊಳ್ಳೋ ಅಂತ ಹೇಳಿ ನಾನು ದಿಟ್ಟವಾಗಿ ಮತ್ತು ಧೈರ್ಯವಾಗಿ ಮತ್ತು ನಮ್ಮ ಹಿಂದೂ ಮತ್ತು ಮುಸ್ಲಿಮ್ ಇಲ್ಲ ಏನಿದೆ ಗುಲ್ಬರ್ಗದಲ್ಲಿ ಮತ್ತು ಇಡೀ ಕರ್ನಾಟಕದಲ್ಲಿ ಯಾವ ಜಾತಿ ಭೇದವಾದವಿಲ್ಲದೆ ನಾವು ನಡ್ಕೊಂಡು ಈಗ ಎಷ್ಟು ನಾನಂತೂ 72 ವರ್ಷ ಆಯಿತು 72 ವರ್ಷ ಆದರೂ ಕೂಡ ಇಲ್ಲಿ ತನಕ ಯಾವೂ ನಾ ಗಲಭೆಗಳಾಗಲಿ ಅವ್ರ ಬೇರೆ ಇಲ್ಲ ನಮ್ಮ ಹಬ್ಬ ಅವ್ರು ಆಚರಿಸ್ತಾರೆ ಅವ್ರ ಹಬ್ಬ ನಾವು ಆಚರಿಸ್ತೀವಿ ಇಂತಹ ಸಮಯದಲ್ಲಿ ಯಾವುದೇ ಏನು ಕೋರ್ಟ್ ಆದೇಶ ಏನೇ ಇರ್ಬೋದು ಏನು ಇದ್ದೋ ಆ ರೀತಿ ನೋಡ್ಕೊಳ್ಳೋಕ್ಕೆ ಪೊಲೀಸ್ ಇದೆ ಕೋರ್ಟ್ ಇದೆ ಮತ್ತಿನ್ನು ಎಲ್ಲ ಕಾನೂನು ಕ್ರಮಗಳು ತಗೊಳ್ಳೋಕ್ಕೆ ಸಾಕಷ್ಟು ಅವರು ವ್ಯವಸ್ಥೆ ಗೌರ್ಮೆಂಟ್ ಆ ವ್ಯವಸ್ಥೆ ಮಾಡ್ತಾ ಇದೆ ಅದಕ್ಕೆ ಮಾನ್ಯ ಶ್ರೀಗಳು ಯಾವುದೇ ಇಂಥ ತಾವು ಧರ್ಮ ಪೀಠಾಧಿಪತಿಗಳಾಗಿ ಇಂಥ ಜಾತಿ ಭೇದ ಎಬ್ಬಿಸೋದಾಗಲಿ ಅಥವಾ ಇನ್ನೊಂದು ಯಾವುದೇ ಇದು ಮಾಡೋದ್ರಲ್ಲಿ ನಮ್ಮ ನಮ್ಮಲ್ಲಿ ಇದು ನಮ್ಮ ಮತಭೇದ ಮಾಡುವುದಾಗಲಿ ಇಂಥ ಕೆಟ್ಟ ಕೆಲಸ ಮಾಡಬಾರ್ದು ಅಂಥೇಳಿ ನಾವು ಈ ಸಮಯದಲ್ಲಿ ಅವರಿಗೆ ವಿನಂತಿ ಮಾಡಿದ್ರು ಒಂದು ವೇಳೆ ತಾವು ಈ ರೀತಿ ಮಾಡಿದ್ರೆ ನಾವು ಜಾತ್ಯತೀತದಿಂದ ದಿಟ್ಟವಾಗಿ ಮತ್ತು ಪುರುಷಕ್ಕೆ ಇದಕ್ಕೆ ಹೋರಾಟ ಮಾಡುತ್ತೇವೆ ಮತ್ತು ಇದಕ್ಕೆ ಖಂಡನೆ ಮಾಡುತ್ತೇವೆ ಕಾರಣ ತಾವು ಒಂದು ಪೀಠಾಧಿಪತಿಗಳಾಗಿ ಇಂಥ ಚಿಲ್ಲರ ಕೆಲಸಕ್ಕೆ ಕೈ ಹಾಕಬಾರ್ದು ಅಂತೇಳಿ ಈ ಸಲ ತಾನು ಧೈರ್ಯವಾಗಿ ಹೇಳ್ತೀನಿ ಮತ್ತು ಜಾತ್ಯಾತೀತದಿಂದ ಖಂಡನೆ ಮಾಡಿ ನಾವೆಲ್ಲರೂ ಖಂಡನೆ ಮಾಡ್ತೀವಿ ಪೂಜ್ಯರಾದಂಥ ಆಂದೋಲನ ಶ್ರೀಗಳು ಕಲಬುರಗಿ ಜಿಲ್ಲೆಯಲ್ಲಿ ಮುಸ್ಲಿಂ ಬಾಂಧವರ ಒಂದು ಧಾರ್ಮಿಕ ಆಚರಣೆ ಏನಿದೆ ಆಜಾನ್ ಅಂತಕ್ಕಂಥದ್ದು ಆಜಾನ್ ತಾವು ಹೆಚ್ಚು ಲೌಡ್ ಸ್ಪೀಕರ್ ಇಟ್ಟು ಆಜಾನ್ ಮಾಡುವುದರ ಮುಖಾಂತರ ನೀವು ಸಮಾಜದಲ್ಲಿ ವಿದ್ಯಾರ್ಥಿಗಳಿಗೆ ಅಥವಾ ಹೃದಯ ರೋಗಗಳಿಗೆ ತೊಂದರೆ ಆಗ್ತದೆ ಅಂತಕ್ಕಂಥದ್ದೊಂದು ಸುಳ್ಳು ದೋಷಾರೋಪಣೆಯನ್ನು ಸಲ್ಲಿಸೋದ್ರ ಮುಖಾಂತರ ಆಜಾನ್ ಕಡಿಮೆ ಮಾಡಬೇಕು ಸೌಂಡ್ ಕಡಿಮೆ ಮಾಡಬೇಕು ಒಂದು ವೇಳೆ ಮಾಡದೇ ಇದ್ದಲ್ಲಿ ನಾವು ಹನುಮಾನ್ ಚಾಲೀಸ್ ಜೋರಾಗಿ ಮಾಡುವುದ್ರ ಮುಖಾಂತರ ನಾವು ಒಂದು ಧರ್ಮಕ್ಕೆ ವಿರುದ್ಧವಾದಂಥ ಕೆಲಸ ಮಾಡ್ತೇವೆ ಅಂತಕ್ಕಂಥ ಮಾತನ್ನು ಆಂದೋಲ ಸ್ವಾಮಿಗಳು ಹೇಳಿದ್ದಾರೆ ಇದನ್ನು ನಾವು ಜಾತ್ಯತೀತ ಜನತಾದಳ ತೀವ್ರವಾಗಿ ಖಂಡನೆಯನ್ನು ಮಾಡ್ತೇವೆ ಏನೋ ತಪ್ಪಾಗಿದೋ ಏನಾಗಿದೆಯೋ ಗೊತ್ತಿಲ್ಲ ಸೌಹಾರ್ದತೆಯಿಂದ ಪ್ರೀತಿಯಿಂದ ವಿಶ್ವಾಸದಿಂದ ಬಾಳ್ಯ ಅಂತಕ್ಕಂಥ ಒಂದು ಆಶೀರ್ವಾದ ಮಾಡಬೇಕೇ ಅವನ ಅದರಲ್ಲಿ ಅಶಾಂತಿ ಮೂಡಿಸುವಂಥ ಕೆಲಸ ತಾವು ಮಾಡಬಾರ್ದು ಅಂತಕ್ಕಂಥ ಮಾತನ್ನು ಈ ಸಂದರ್ಭದಲ್ಲಿ ನಾನು ಮನವಿ ಮಾಡಲ್ಲ ತಮಗೆ ಆಗ್ರಹ ಮಾಡ್ತೇನೆ ಪೂಜ್ಯರೇ ದಯವಿಟ್ಟು ಅಂಥ ಕೆಲಸ ಮಾಡಬಾರ್ದು ಅಂತಕ್ಕಂಥ ಮಾತನ್ನು ಹೇಳ್ತಾ ಇದ್ದಾನೆ ಇವತ್ತಿನ ದಿವಸ ಏನು ಮುಸ್ಲಿಮರ ವಿರುದ್ಧ ದಲಿತರ ವಿರುದ್ಧ ನೀವೇನು ಷಡ್ಯಂತ್ರ ಮಾಡ್ತಾ ಇದ್ದೀರಿ ಪ್ರತಿಯೊಬ್ಬರಿಗೆ ಗೊತ್ತಾಗ್ತದೆ ನೀವು ಏನು ಮಾಡ್ತಾ ಇದ್ದೀರಿ ಅಂತ ನಾವೆಲ್ಲ ಇವತ್ತಿನ ದಿವಸ ದಲಿತ ಮುಸ್ಲಿಮರು ಹಾಗೂ ಎಲ್ಲ ಹಿಂದುಳಿದ ವರ್ಗಗಳ ಎಲ್ಲರೂ ಕೂಡ ಇವತ್ತು ನಾವು ನಿಮಗೆ ಚಾಲೆಂಜ್ ಮಾಡ್ತೀವಿ ನೀವು ಏನು ಮಾಡ್ತೀರಿ ಮಾಡ್ರಿ ಅವತ್ತಿನ ದಿವಸ ನಾವೆಲ್ಲರೂ ಎಲ್ಲರೂ ಪ್ರಗತಿಪರ ಚಿಂತಕರಾಗಿರ್ಬೋದು ಹೋರಾಟಗಾರಿರ್ಬೋದು ಎಲ್ಲರೂ ಅವತ್ತಿನ ದಿವಸ ನಮ್ಮ ಜೆ ಡಿ ಎಸ್ ಜೊತೆಗೆ ಕೂಡಿ ಅವತ್ತಿನ ದಿವಸ ನಿಮಗೆ ವಿರೋಧ ಮಾಡ್ಲಿಕ್ಕೆ ನಾವು ಇರ್ತೀವಿ ಅಲ್ಲಿ ಏನಾಗ್ತದೆ ಅಂತ ನಾವು ನೋಡ್ತೀವಿ ಅನ್ನೋ ಒಂದು ಎಚ್ಚರಿಕೆ ಕೊಡುತ್ತಾ ಈ ಪೊಲೀಸ್ ಇಲಾಖೆಗೆ ಇವತ್ತಿನ ದಿವಸ ನಾವೇನು ಹೇಳ್ತೀವೋ ಕೂಡಲೇ ಆ ಸ್ವಾಮಿಯನ್ನು ಬಂಧಿಸಬೇಕಂತ ಆಗ್ರಹ ಮಾಡ್ತಿದ್ದೀವಿ ಈ ಸಂದರ್ಭದಲ್ಲಿ